सीएं बोम्मायी होरट बेन्नले कई नायक चुरक कांग्रेस हाईकमांड बुलाम हिन्नेलेयल्ली देहलियत्त कई नायक ಹೊರಟಿದ್ದಾರೆ ದೆಹಲಿಗೆ ಈಗಾಗಲೇ ಕಾಂಗ್ರೆಸ್ ನಾಯಕರು ಕೂಡ ತೆರಳಿದ್ದಾರೆ ನಾಳೆ ಬೆಳಗ್ಗೆ ದೆಹಲಿಗೆ ಕಾಂಗ್ರೆಸ್ ಮುಖಂಡರು ಕೂಡ ತೆರಳಲಿದ್ದಾರೆ ಕೆಪಿಸಿಸಿ ಅಧ್ಯಕ್ಷ ಡಿಕೆ ಶಿವಕುಮಾರ್ ಮಾಜಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಕೂಡ ದೆಹಲಿಗೆ ಪಯಣವನ್ನ ಬೆಳೆಸಲಿದ್ದಾರೆ ನಾಳೆ ಡಿಕೆ ಶಿ ಸಿದ್ದರಾಮಯ್ಯಗೆ ಸಾಥ್ ನೀಡಲಿದ್ದಾರೆ ಕೈ ಮುಖಂಡರು ಒಂದು ಕಡೆ ಸಿಎಂ ಬೊಮ್ಮಾಯಿ ಅವರು ದೆಹಲಿಗೆ ಹೋಗಿದ್ದಾರೆ ಅವರು ಹೋಗ್ತಾರೆ ಈಗಾಗಿ ಎಲ್ಲೋ ಒಂದು ಕಡೆ ಕಾಂಗ್ರೆಸ್ ಹೈಕಮಾಂಡ್ ಕೂಡ ಬುಲಾಮ್ ನೀಡಿದೆ ದೆಹಲಿಯತ್ತ ಕೈ ನಾಯಕರು ಕೂಡ ಹೊರಟಿದ್ದಾರೆ ನಾಳೆ ದೆಹಲಿಗೆ ಕಾಂಗ್ರೆಸ್ ನ ನಾಯಕರು ಕೂಡ ತೆರಳಲಿದ್ದಾರೆ ನಾಳೆ ಬೆಳಗ್ಗೆ ದೆಹಲಿಗೆ ಕಾಂಗ್ರೆಸ್ ಮುಖಂಡರು ತೆರಳಲಿದ್ದಾರೆ ಕೆಪಿಸಿಸಿ ಅಧ್ಯಕ್ಷ ಡಿಕೆ ಶಿವಕುಮಾರ್ ಅವರು ಮಾಜಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಕೂಡ ನಾಳೆ ದೆಹಲಿಗೆ ತೆರಳಲಿದ್ದಾರೆ ಓಕೆ ಒಂದು ಕಡೆ ಬಿಜೆಪಿ ಹೈಕಮಾಂಡ್ ಅಂದ್ರೆ ಅಮಿತ್ ಶಾ ಅವರು ಸಂಜೆ 6 ಗಂಟೆಗೆ ಮೀಟಿಂಗ್ ನಿಗದಿಯಾಗಿದೆ ಬಸವರಾಜ ಬೊಮ್ಮಾಯಿ ಅವರು ಬರದಕ್ಕೆ ಹೇಳಿದ್ದಾರೆ ಇನ್ನೊಂದು ಕಡೆ ಕಾಂಗ್ರೆಸ್ ನ ನಾಯಕರು ಕೂಡ ನಾಳೆ ದೆಹಲಿಗೆ ಪಯಣವನ್ನ ಬೆಳೆಸಲಿದ್ದಾರೆ ಎಲ್ಲದರ ಬಗ್ಗೆ ಅಪ್ಡೇಟ್ಸ್ ನ ನೀಡುತ್ತಾರೆ ನಮ್ಮ ಪೊಲಿಟಿಕಲ್ ರಿಪೋರ್ಟರ್ ಶಿವಕುಮಾರ್ ಜೋಹಳಿ ಎಸ್ ಶಿವಕುಮಾರ್ ಇದ್ದಕ್ಕಿದ್ದ ಹಾಗೆ ಈಗ ಬಸವರಾಜ ಬೊಮ್ಮಾಯಿ ಅವರು ದೆಹಲಿಗೆ ಹೋಗ್ತಾರೆ ನಾಳೆ ಕಾಂಗ್ರೆಸ್ ನ ನಾಯಕರು ಕೂಡ ಹೋಗ್ತಿದ್ದಾರೆ ಹೈಕಮಾಂಡ್ ಅವರು ಕರೆದಿದ್ದಾರೆ ಎರಡೂ ಪಕ್ಷದಲ್ಲಿ ಕೂಡ ದಿಢೀರನಂತೆ ಕರೆದಿದ್ದಾರೆ ಏನಾಗ್ತಾ ಇದೆ ಪಕ್ಷದಲ್ಲಿ ಬೆಳವಣಿಗೆಗಳು ದಿವ್ಯಾ ಒಂದು ಕಡೆ ಸಿಎಂ ಬಸವರಾಜ ಬೊಮ್ಮಾಯಿ ಅವರು ಕೂಡ ದೆಹಲಿಗೆ ಭೇಟಿಯನ್ನ ಕೊಡ್ತಾ ಇದ್ದಾರೆ ಇದರ ನಡುವೆ ಕಾಂಗ್ರೆಸ್ ನಾಯಕರು ಕೂಡ ದೆಹಲಿಗೆ ತೆರಳ್ತಾ ಇದ್ದಾರೆ ಪ್ರತಿಪಕ್ಷ ನಾಯಕ ಸಿದ್ದರಾಮಯ್ಯ ಹಾಗೆ ಕೆಪಿಸಿಸಿ ಅಧ್ಯಕ್ಷ ಡಿಕೆ ಶಿವಕುಮಾರ್ ಒಂದು ಕಡೆ ಸಿಎಂ ಭೇಟಿಯನ್ನ ಕೊಡ್ತಾ ಇರೋದು ಸಾಕಷ್ಟು ಕುತೂಹಲವನ್ನ ಮೂಡಿಸ್ತಾ ಇದೆ ಯಾಕಂದ್ರೆ ಹೈಕಮಾಂಡ್ ಬುಲಾವ್ ಹಿನ್ನೆಲೆಯಲ್ಲಿ ಅವರು ದೆಹಲಿಗೆ ತೆರಳ್ತಾ ಇದ್ದಾರೆ ಒಂದು ಕಡೆ ಸಂಪುಟ ವಿಸ್ತರಣೆ ಅಥವಾ ಪುನಾರಚನೆಯ ವಿಚಾರದ ಬಗ್ಗೆ ಚರ್ಚೆಗಳು ಆಗಬಹುದು ಅನ್ನುವಂತ ಒಂದು ಮಾತುಗಳು ಕೂಡ ಇದೆ ಮತ್ತೊಂದು ಕಡೆ ನಾಯಕತ್ವ ಬದಲಾವಣೆಯ ವಿಚಾರ ಇನ್ನೂ ಕೂಡ ಹಾಗೆ ಇದೆ ಸೈಲೆಂಟ್ ಆಗಿದೆ ಇಲ್ಲಿಯವರೆಗೂ ಕೂಡ ನಾಯಕತ್ವ ಬದಲಾವಣೆಗೆ ಸಂಬಂಧಪಟ್ಟಂತೆ ಈಗಾಗಲೇ ಒಳಗೆ ಸಾಕಷ್ಟು ಬೆಳವಣಿಗೆಗಳು ಕೂಡ ನಡೆಯತಾ ಇದೆ ಅನ್ನುವಂತ ಮಾಹಿತಿಗಳಿದೆ ಒಂದು ಕಡೆ ನಾಯಕತ್ವ ಬದಲಾವಣೆಯನ್ನ ಮಾಡೋದು ಜೊತೆಗೆ ಇಡಿ ಸಂಪುಟವನ್ನ ಚೇಂಜ್ ಮಾಡುವಂತ ಚಿಂತನೆಯನ್ನ ಹೈಕಮಾಂಡ್ ಮಾಡ್ತಾ ಇದೆ ಅನ್ನುವಂತ ಮಾಹಿತಿಗಳು ಕೂಡ ಈಗಾಗಲೇ ಕೇಳ ಬರ್ತಾ ಇದೆ ದೆಹಲಿ ಮಟ್ಟದಲ್ಲಿ ಯಾಕಂದ್ರೆ ಅಮಿತ್ ಶಾ ಅವರು ರಾಜ್ಯಕ್ಕೆ ಭೇಟಿಯನ್ನ ಕೊಡ್ತಾರೆ ರಾಜ್ಯ ಉಸ್ತುವಾರಿ ಅರುಣ್ ಸಿಂಗ್ ಅವರು ಬರ್ತಾರೆ ಕೋರ್ ಕಮಿಟಿ ಸಭೆಯನ್ನ ನಡೆಸ್ತಾರೆ ನಂತರ ದೆಹಲಿಗೆ ವಾಪಸ್ ಆಗ್ತಾರೆ ಆ ಸಂದರ್ಭದಲ್ಲಿ ಸಂಪುಟ ವಿಸ್ತರಣೆ ಅಥವಾ ಪುನಾರಚನೆಗೆ ಅವಕಾಶವನ್ನ ಅಮಿತ್ ಶಾ ಅವರು ಮಾಡ್ಕೊಡ್ತಾರೆ ಅನ್ನುವಂತ ಒಂದು ನಿರೀಕ್ಷೆಗಳಿದು ಆದ್ರೆ ಅವರು ಯಾವುದನ್ನು ಕೂಡ ರಾಜಕೀಯ ವಿಚಾರಗಳನ್ನ ಚರ್ಚೆ ಮಾಡದೆ ನೇರವಾಗಿ ಕಾರ್ಯಕ್ರಮವನ್ನು ಮುಗಿಸಿ ಅವರು ದೆಹಲಿಗೆ ತೆರಳಿದ್ರು ಹಾಗಾಗಿ ಸಿಎಂ ಕೂಡ ನಮಗೆ ಹಿಂದೆನೆ ನಾಲ್ಕೈದು ದಿನಗಳ ಹಿಂದೆನೆ ಒಂದು ಮಾಹಿತಿ ಕೂಡ ಬಂದಿತ್ತು ಸಿಎಂ ಬಸವರಾಜ ಬೊಮ್ಮಾಯಿ ಅವರು ಶೀಘ್ರದಲ್ಲೇ ದೆಹಲಿಗೆ ತೆರಳ್ತಾರೆ ದೆಹಲಿಯಲ್ಲಿ ಸಾಕಷ್ಟು ರಾಜಕೀಯ ಬೆಳವಣಿಗೆಗಳು ನಡೆಯುತ್ತೆ ಅನ್ನುವಂತ ಒಂದು ಮಾಹಿತಿಗಳು ಕೂಡ ಇತ್ತು ಸೊ ಆ ನಿಟ್ಟಿನಲ್ಲಿ ಈಗ ಸಿಎಂ ಬಸವರಾಜ ಬೊಮ್ಮಾಯಿ ಅವರು ದೆಹಲಿಗೆ ತೆರಳ್ತಾ ಇರೋದ್ರಿಂದ ಸಹಜವಾಗಿ ಸಾಕಷ್ಟು ಕುತೂಹಲಗಳು ಕೂಡ ಇದೆ ಒಂದು ಕಡೆ ಸಂಪುಟ ವಿಸ್ತರಣೆ ಅಥವಾ ಪುನಾರಚನೆಯ ವಿಚಾರದ ಬಗ್ಗೆ ಹೈಕಮಾಂಡ್ ಭೇಟಿಯನ್ನ ಮಾಡಿ ಹೈಕಮಾಂಡ್ ನಿಂದ ಒಪ್ಪಿಗೆ ಪಡೆಯುವಂತ ಒಂದು ಪ್ರಯತ್ನವನ್ನ ಮಾಡಬಹುದು ಅನ್ನುವಂಥದ್ದು ಮತ್ತೊಂದು ಕಡೆ ನಾಯಕತ್ವ ಬದಲಾವಣೆ ಕೂಡ ಆಗಬಹುದು ಅನ್ನುವಂತ ಒಂದು ಮಾಹಿತಿಗಳು ಇರುವಂತದ್ದು ಯಾಕಂದ್ರೆ ಈಗಾಗಲೇ ಶೋಭಾ ಕರಂದ್ಲಾಜೆ ಅವರು ಜಗದೀಶ್ ಶೆಟ್ಟರ್ ಹಾಗೆ ಪ್ರಹ್ಲಾದ್ ಜೋಶಿ ಹಲವು ಮುಖಂಡರುಗಳು ಕೂಡ ಈಗಾಗಲೇ ಕಣ್ಣಿಟ್ಟಿದ್ದಾರೆ ಒಂದು ಕಡೆ ನಾಯಕತ್ವ ಬದಲಾವಣೆ ಆಗಬಹುದು ಹಾಗಾಗಿ ಆ ಸ್ಥಾನಕ್ಕೆ ನಾವು ಹೋಗಬೇಕು ಅನ್ನುವಂತ ನಿಟ್ಟಿನಲ್ಲಿ ಈಗಾಗಲೇ ಸಾಕಷ್ಟು ಲಾಬಿಗಳನ್ನು ಕೂಡ ಮಾಡ್ತಾ ಇರುವಂತದನ್ನು ಗಮನಿಸಿದ್ದೇವೆ ಒಂದು ಕಡೆ ಈಗ ಚುನಾವಣೆ ಹತ್ರ ಬರ್ತಾ ಇರೋದ್ರಿಂದ ಬಸವರಾಜ ಬೊಮ್ಮಾಯಿ ಅವರಿಗೆ ಜನರನ್ನ ಸೆಳೆಯುವಂತಹ ಸಾಮರ್ಥ್ಯ ಕಾಣಿಸ್ತಾ ಇಲ್ಲ ಅವರಿಗೆ ಅಧಿಕಾರವನ್ನ ಅವರು ಉತ್ತಮವಾಗಿ ನಡೆಸಬಹುದು ಆದ್ರೆ ಜನರನ್ನ ಸೆಳೆಯುವಂತಹ ಶಕ್ತಿ ಯಡಿಯೂರಪ್ಪನವರಷ್ಟು ಇಲ್ಲ ಹಾಗಾಗಿ ಹೊಸ ಮುಖವನ್ನ ನಾವು ಇಟ್ಟುಕೊಂಡು ಹೋಗಬೇಕಾಗತ್ತೆ ಯಾಕಂದ್ರೆ ಜನರನ್ನ ನಾವು ವಿಶ್ವಾಸ ಗಳಿಸದೇ ಹೋದ್ರೆ ನಾವು ಅಧಿಕಾರವನ್ನ ಮತ್ತೆ ಹಿಡಿಯೋದಕ್ಕೆ ಸಾಧ್ಯ ಇಲ್ಲ ಹೆಚ್ಚಿನ ಸ್ಥಾನಗಳನ್ನ ಗೆಲ್ಲೋದಕ್ಕೆ ಸಾಧ್ಯ ಇಲ್ಲ ಅನ್ನುವಂತ ಒಂದು ಮೆಸೇಜ್ ಅನ್ನ ಈಗಾಗಲೇ ಆರ್ಎಸ್ಎಸ್ ನಾಯಕರು ಹಾಗೆ ಅಮಿತ್ ಶಾ ಅವರು ಕಳಿಸಿದಂತ ಒಂದು ಟೀಮ್ ಕೂಡ ರವಾನಿಸಿದೆ ಸೊ ಆ ನಿಟ್ಟಿನಲ್ಲಿ ಏನಾದ್ರೂ ಬದಲಾವಣೆಗಳ ವಿಚಾರದ ಬಗ್ಗೆ ಏನಾದ್ರೂ ನಿರ್ಧಾರಗಳು ಹೊರಬೀಳಬಹುದಾ ಅನ್ನುವಂತಹ ಸಾಕಷ್ಟು ನಿರೀಕ್ಷೆಗಳ ಕುತೂಹಲ ಕೂಡ ಇದೆ ಮತ್ತೊಂದು ಕಡೆ ನಾಯಕತ್ವ ಹಾಗೆ ಮುಂದುವರೆದಿದೆ ಆದ್ರೆ ಸಂಪುಟ ಪುನಾರಚನೆ ವಿಚಾರ ಸೊ ಈ ಬಗ್ಗೆ ಕೂಡ ಯಾಕಂದ್ರೆ ಈಗ ಐದಾರು ಜನ ಸಚಿವರನ್ನ ಕೈಬಿಟ್ಟು ಹೊಸಬರಿಗೆ ಅವಕಾಶವನ್ನ ಮಾಡಿಕೊಡ್ಬೇಕು ಅನ್ನುವಂತ ಚರ್ಚೆಗಳು ಈಗಾಗಲೇ ಜೋರಾಗ್ತಾ ಇದೆ ಸೊ ಆ ನಿಟ್ಟಿನಲ್ಲಿ ಯಾರೆಲ್ಲ ಹಿರಿಯ ನಾಯಕರು ಎರಡು ಮೂರು ಬಾರಿ ಸಚಿವರಾಗಿರುವಂತವರು ಇದ್ದಾರೆ ಅವರೆಲ್ಲರನ್ನೂ ಕೂಡ ಕೈಬಿಟ್ಟು ಹೊಸಬರಿಗೆ ಅವಕಾಶವನ್ನ ಮಾಡಿಕೊಡೋಣ ಚುನಾವಣೆ ಹತ್ರ ಬರ್ತಾ ಇರೋದ್ರಿಂದ ಅವರಿಗೆ ಪಕ್ಷ ಸಂಘಟನೆಯ ಜವಾಬ್ದಾರಿಯನ್ನ ಕೊಡೋಣ ಅನ್ನುವಂತ ಒಂದು ನಿರ್ಧಾರವನ್ನ ಹೈಕಮಾಂಡ್ ಮಾಡ್ತಾ ಇರಬಹುದು ಆ ನಿಟ್ಟಿನಲ್ಲಿ ಸಿಎಂ ಅವರಿಗೆ ಸೂಚನೆಯನ್ನು ಕೂಡ ಕೊಡಬಹುದು ಸೊ ಇದು ಸಿಎಂ ಅವರ ದೆಹಲಿ ಭೇಟಿ ಸಂದರ್ಭದಲ್ಲಿ ಚರ್ಚೆಯಾಗುವಂತ ಒಂದು ವಿಚಾರ ಮತ್ತೊಂದು ಕಡೆ ಕಾಂಗ್ರೆಸ್ ನಾಯಕರು ಭೇಟಿಯನ್ನ ಕೊಡ್ತಾ ಇರೋದು ಒಂದು ಕಡೆ ಕಾಂಗ್ರೆಸ್ ಹೈಕಮಾಂಡ್ ಕೂಡ ಬುಲಾವನ್ನ ಕೊಟ್ಟಿದೆ ಇಲ್ಲಿ
ರಾಜ್ಯಸಭೆ ಮತ್ತೆ ವಿಧಾನ ಪರಿಷತ್ ಚುನಾವಣೆಗಳು ನಡೆಯತಾ ಇರೋದ್ರಿಂದ ಅಭ್ಯರ್ಥಿಗಳ ಆಯ್ಕೆಗೆ ಸಂಬಂಧಪಟ್ಟಂತೆ ರಾಹುಲ್ ಗಾಂಧಿ ಮತ್ತೆ ಸೋನಿಯಾ ಗಾಂಧಿ ಅವರ ಜೊತೆ ಸಿದ್ದರಾಮಯ್ಯ ಮತ್ತೆ ಡಿಕೆ ಶಿವಕುಮಾರ್ ಅವರು ಚರ್ಚೆಯನ್ನ ಮಾಡ್ತಾರೆ ಅನ್ನುವಂತ ಒಂದು ಮಾಹಿತಿಗಳಿದೆ ಇದರ ಜೊತೆಗೆ ಇಬ್ಬರು ನಾಯಕರ ನಡುವೆ ಹೊಂದಾಣಿಕೆಯ ಕೊರತೆ ಇದೆ ಯಾಕೆಂದ್ರೆ ಕೋಲ್ಡ್ ವಾರ್ ನಡೆಯತಾ ಇದೆ ಇಬ್ಬರ ನಡುವೆ ಇದು ಮುಂದುವರೆದಿದ್ದೆ ಆದ್ರೆ ಪಕ್ಷದ ಮೇಲೆ ಒಡತ ಬಿಳುತ್ತೆ ಅನ್ನುವಂತ ಒಂದು ಮಾಹಿತಿಗಳು ಕೂಡ ಇದೆ ದಿವ್ಯ ಸೋ ಆ ಕಾರಣಕ್ಕೆ ಇಬ್ಬರನ್ನ ಸಂಧಾನ ಮಾಡುವಂತ ಒಂದು ಪ್ರಯತ್ನಗಳು ಆಗಬಹುದು ಅನ್ನುವಂತ ಮಾಹಿತಿಗಳು ಕೂಡ ಈಗ ಕೇಳಬರ್ತಾ ಇದೆ ಇವರ ಭೇಟಿಯ ಹಿಂದೆ ಓಕೆ ಧನ್ಯವಾದಗಳು ತಮ್ಮ ಮಾಹಿತಿಗಾಗಿ ಶುಕುಮಾರ್